ಬೆಳಿಗ್ಗೆ ನಾವು ಫಿಶ್ ಹಿಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೇವೆ ಮಲ್ಪೆ ಬಂದರಿಗೆ. ಈಗ ಗಂಟೆ 6 ಬೆಳಕಾಗಿದೆ. ವೀಕ್ಷಕರೇ, ಬೆಳಿಗ್ಗೆ ಬೇಗ ನಾವು ಮಲ್ಪೆ ಬಂದರಿಗೆ ಹೋಗಿ ಮೀನು ತಗೊಂಡ್ರೆ ಫ್ರೆಶ್ ಆಗಿ ಸಿಗ್ತದೆ. ಆಮೇಲೆ ತುಂಬ ಕಡಿಮೆ ರೇಟಲ್ಲಿ ಕೂಡ ಸಿಗ್ತದೆ, ತುಂಬ ವೆರೈಟಿ ಕೂಡ ಸಿಗ್ತದೆ. ಸೊ ಹಾಗೆ ನಾವು ಬೆಳಿಗ್ಗೆ ಬೇಗ ಎದ್ದು ರೆಡಿಯಾಗಿ ಮೀನು ತಗೊಳ್ಳುವ ಅಂತ ಮಲ್ಪೆ ಬಂದರಿಗೆ ಹೋಗ್ತಾ ಇದ್ದೇವೆ. ಈಗ ಮಣಿಪಾಲ್ ಹತ್ರ ಬಂದ್ವಿ. ಇಲ್ಲಿ ಬಬ್ಬು ಸ್ವಾಮಿ ಕ್ಷೇತ್ರ ಎಲ್ಲ ಪಾಸ್ ಆಯಿತು ನೋಡಿ. ಈಗ ನಾವು ಹೋಗ್ತಾ ಇದ್ದೇವೆ. ಸುಮಾರು ಒಂದು 20 ನಿಮಿಷ ಹಿಡಿತದೆ ನಮಗೆ ಮಲ್ಪೆ ಬಂದರಿಗೆ ರೀಚ್ ಆಗಬೇಕಾದ್ರೆ. ಸೊ ಹೋಗ್ತಾ ಇದ್ದೇವೆ, ನೋಡುವ ಮಲ್ಪೆ. ಈಗ ಮಲ್ಪೆ ರೋಡು ಟಚ್ ಆಯಿತು, ಹೋಗ್ತಾ ಇದ್ದೇವೆ. ಇಲ್ಲಿ ಒಂದು ಫೇಮಸ್ ಹೋಟೆಲ್ ನೋಡಿ, ಹೋಟೆಲ್ ತಿಮ್ಮಪ್ಪ. ಇದು ಇಲ್ಲೇ ಇದೆ ಹತ್ತಿರದಲ್ಲೇ, ಉಡುಪಿಯಿಂದ ಮಲ್ಪೆ ಟರ್ನ್ ಆಗುವಲ್ಲಿ ಸಿಗುತ್ತೆ ಇದು ಫಿಶ್ಶಿಗೆಲ್ಲ ತುಂಬ ಫಿಶ್ ಫುಡ್ಡಿಗೆಲ್ಲ ಫೇಮಸ್. ಆಮೇಲೆ ಇಲ್ಲಿ ನೋಡಿ ಒಂದು ಬೋಟ್ ಶೇಪಿನ ಚರ್ಚ್ ಸಿಗುತ್ತೆ, ಇದು ಕೂಡ ತುಂಬ ಆಕರ್ಷಣೀಯವಾಗಿದೆ. ಹೀಗೆ ತುಂಬ ಚೆನ್ನಾಗಿದೆ ಈ ಏರಿಯಾ ಎಲ್ಲ ಇದು. ಆಮೇಲೆ ನೋಡಿ, ಈಗ ಮಲ್ಪೆ ಮೀನುಗಾರಿಕೆ ಬಂದರು ಮಲ್ಪೆ ಇಲ್ಲಿ ರೀಚ್ ಆದ್ವಿ ನಾವು. ಸೊ ಈಗ ನಾವು ಮೀನಿನ ಮಾರ್ಕೆಟಲ್ಲಿ ಒಳಗೆ ಹೋಗಿ ನೋಡುವ. ನೋಡಿ ವೀಕ್ಷಕರೇ, ನಾವು ಒಳಗೆ ಮಾರ್ಕೆಟ್ ಒಳಗೆ ಬರ್ತಾ ಇದ್ದೇವೆ. ಇಲ್ಲಿ ಫಸ್ಟಿಗೆ ನಮಗೆ ಸ್ಕ್ವಿಡ್ ಮೀನು ಅಥವಾ ಬೊಂಡಸ್, ತುಳುವಲ್ಲಿ ಬೊಂಡಸ್ ಹೇಳ್ತಾರೆ, ಈ ಮೀನಿನ ರಾಶಿ ರಾಶಿ ಸಿಕ್ಕಿತು. ಆಮೇಲೆ ಇಲ್ಲೆಲ್ಲ ನೋಡಿ ಬೋಟಿಂದ ಮೀನನ್ನೆಲ್ಲ ತೆಗೆದು ರಾಶಿ ರಾಶಿ ಹಾಕಿಟ್ಟಿದ್ದಾರೆ. ಅದನ್ನು ಚಿಕ್ಕ ಚಿಕ್ಕ ಬಾಕ್ಸ್ಗಳಲ್ಲಿ ತುಂಬಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ಡೈಲಿ ಸುಮಾರು ಯಾಂತ್ರೀಕೃತ ಬೋಟ್ಗಳಿರ್ತಾವಲ್ಲ, ಅದರಲ್ಲಿ ಅದರ ಮಾಲೀಕರು ಕೆಲಸಗಾರರೆಲ್ಲ ಹೋಗಿ ಮೀನನ್ನು ಹಿಡಿದು ಅದನ್ನು ತಂದು ಬಂದರಿನಲ್ಲಿ ಇಲ್ಲಿ ಇಳಿಸ್ತಾರೆ. ಆಮೇಲೆ ಇಲ್ಲಿ ಅದನ್ನು ಏಲಂ ಹಾಕಿ ಮಾರ್ತಾರೆ. ಅದನ್ನು ಒಂದು ರೇಟ್ ಫಿಕ್ಸ್ ಮಾಡಿ ಆ ರೇಟಿಗೆ ಏಲಂ ಹಾಕಿ ಇಲ್ಲಿ ಮಾರ್ತಾರೆ. ಅದನ್ನು ಮೀನು ಮಾರಾಟಗಾರರೆಲ್ಲ ತಗೊಳ್ತಾರೆ. ಆಮೇಲೆ ನೋಡಿ, ಇಲ್ಲಿ ಬಾಕ್ಸಲ್ಲೆಲ್ಲ ತುಂಬಿಸಿ ತಗೊಂಡೋಗಿ ಅದನ್ನು ಬೇರೆ ಬೇರೆ ಪ್ರದೇಶಗಳಲ್ಲಿ ಹೆಂಗಸರು ಗಂಡಸರು ಎಲ್ಲ ಮಾರ್ತಾರೆ. ಅಂದರೆ ಇದೊಂಥರ ಇವರ ಜೀವನೋಪಾಯ ಇದು. ಇದರಿಂದ ಸಾವಿರಾರು ಮೀನುಗಾರಿಕಾ ಕೆಲಸ ಮಾಡುವವರು ಅವರ ಜೀವನವನ್ನು ನಡೆಸ್ತಾ ಇದ್ದಾರೆ. ಸೊ ಬೆಳಿಗ್ಗೆ ಬೇಗ ಬಂದರೆ ಇಲ್ಲಿ ನಮಗೆ ಇದೆಲ್ಲ ನೋಡಲಿಕ್ಕೆ ಸಿಗ್ತದೆ. ತುಂಬ ರಾಶಿ ರಾಶಿ ಮೀನುಗಳು ನೋಡಿ, ಎಷ್ಟೊಂದು ವೆರೈಟಿ ಇವೆ ಅಂದರೆ. ಇದು ನೋಡಿ, ಇದು ಬೂತಾಯಿ ಮೀನು, ಇದರದ್ದು ರಾಶಿ ಇದೆ. ಅಂದರೆ ಒಂದು ಕಡೆ ನೋಡಿದರೆ ನಿಮಗೆ ಅದೇ ಮೀನಿನ ರಾಶಿ ರಾಶಿ ಸಿಗುತ್ತೆ ಈ ಥರ. ಹೀಗೆ ತುಂಬ ವೆರೈಟಿ ಮೀನುಗಳಿದ್ದವು. ಸೊ ಕೆಲವು ಮೀನಿನ ಹೆಸರು ಗೊತ್ತಿಲ್ಲ ನನಗೆ, ಅಷ್ಟು ವೆರೈಟಿ ಇದೆ ಇಲ್ಲಿ. ಇದು ನೋಡಿ ಕ್ರ್ಯಾಬ್, ಇದು ತುಂಬ ಫ್ರೆಶ್ ಆಗಿತ್ತು. ಇದನ್ನು ಮದ್ಮಲ್ ಮೀನು ಅಂತ ಕರೀತಾರೆ. ಆಮೇಲೆ ಸುರ್ಮಯಿ, ಈ ಪ್ರಾನ್ಸು, ಇದೆಲ್ಲ ತುಂಬ ರೀಸನೇಬಲ್ ರೇಟಲ್ಲಿ ನಮಗೆ ಒಳ್ಳೆ ಫ್ರೆಶ್ ಫಿಶ್ ನೋಡಿ. ಇದೊಂದು ದೊಡ್ಡ ರಾಶಿನೇ ಇದೆ. ಇದಕ್ಕೆ ಏನು ಹೇಳ್ತಾರೆ ನನಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ ಹೇಳಲಿಕ್ಕೆ ಹೆಸರೆಲ್ಲ. ನೀವು ನೋಡ್ತಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಮೀನು ತಿಂತಿದ್ರೆ ಇದರ ವೆರೈಟಿ ಎಲ್ಲ ಗೊತ್ತಾಗುತ್ತೆ. ಇದು ನೋಡಿ ಬಂಗಡೆ ಮೀನು. ಇದು ಎಷ್ಟು ಚೀಪ್ ಇತ್ತಂದರೆ ಒಂದು ರಾಶಿಗೆ ಅವರು 100-150 ರೂಪಾಯಲ್ಲಿ ಒಂದೊಂದು ರಾಶಿ ರಾಶಿ ಮೀನು ಕೊಡ್ತಾಯಿದ್ರು. ಹೀಗೆ ನೋಡಿ, ಇಲ್ಲಿ ಎಲ್ಲಿ ನೋಡಿದ್ರು ಮೀನೇ ಮೀನು. ಇಲ್ಲಿ ನೋಡಿ ತುಂಬ ವೆರೈಟಿ ಇವೆ. ಇವರೆಲ್ಲ ಅಲ್ಲಿಂದ ಬೋಟಲ್ಲಿ ಬಂದಾಗ ಅಲ್ಲಿ ಈ ರೀತಿ ಬುಟ್ಟಿಯಲ್ಲಿ ತುಂಬಿಸಿ ತಗೊಂಡು ಬಂದು ಇಲ್ಲಿ ಕೂತ್ಕೊಂಡು ಮಾರ್ತಾ ಇದ್ದಾರೆ.
ನೋಡಿ ವೀಕ್ಷಕರೇ, ಪ್ರಾನ್ಸ್ ರಾಶಿ ಇತ್ತು. ಆದರೆ ಪ್ರಾನ್ಸ್ ಒಂದೇ ಕಡೆ ಹೆಚ್ಚಾಗಿ ಸಿಕ್ಕಿತ್ತು ನಮಗೆ. ಎಲ್ಲ ಕಡೆ ಪ್ರಾನ್ಸ್ ರಾಶಿ ಏನು ಸಿಗಲಿಲ್ಲ. ಸೊ ಇಲ್ಲಿ ನಾವು 1 kg ಪ್ರಾನ್ಸ್ ತಗೊಂಡ್ವಿ. ನಮಗೆ 400 rupees kg. ಈ ದೊಡ್ಡ ಪ್ರಾನ್ಸ್ ಇದೆ ಅಲ್ಲ, ಇದು ನಮಗೆ 400 rupees kgಯಲ್ಲಿ ಕೊಟ್ಟರು. ತುಂಬ ರೀಸನೇಬಲ್ ರೇಟ್ ಅನಿಸಿತ್ತು. ನಾವು 1 kg ತಗೊಂಡ್ವಿ. ಇದನ್ನು ಬೇಕಿದ್ರೆ ಇಲ್ಲಿ ಕ್ಲೀನ್ ಸಹ ಮಾಡಿ ಕೊಡ್ತಾರೆ. ಸೊ ಫ್ರೆಶ್ ಮೀನು ಅದಕ್ಕೆ ಎಷ್ಟು ರೀಸನೇಬಲ್ ರೇಟಲ್ಲಿ ಇಲ್ಲಿ ಮಾತ್ರ ಸಿಗುತ್ತೆ ನಮಗೆ. ನೋಡಿ ಎಷ್ಟು ಫ್ರೆಶ್ ಇದೆ ನೋಡಿ. ಅಜ್ಜಿ ಪ್ರಾನ್ಸನ್ನು ಮಾರ್ತಾಯಿದ್ರು. ಇಲ್ಲಿ ನೋಡಿ ಸುರುಮೈ ಮೀನು ಮಾರ್ತಾಯಿದ್ದಾರೆ. ನಾವು ಇದೊಂದು ರಾಶಿ ತೊಗೊಂಡ್ವಿ. ಇದು ನಮಗೆ 100 ರೂಪಾಯಿಗೆ ಕೊಟ್ಟರು ಇವರು. ಇದು ಕೂಡ ನಮಗೆ ಚೀಪ್ ಅನಿಸುತ್ತೆ. ಇಲ್ಲಿ ನೋಡಿ ಮೊಂಡಾಸ್ ಮೀನಿದೆ, ಕ್ರ್ಯಾಬ್ ಇದೆ. ಹೀಗೆ ಇವರ ಹತ್ರನೂ ವೆರೈಟಿಯಾಗಿ ಫಿಶನ್ನು ಇವರು ಮಾರ್ತಾಯಿದ್ದಾರೆ. ಸೊ ನಾವಿಲ್ಲಿ ಸುರುಮೈನೂ ತಗೊಂಡ್ವಿ. ಇದು ಕೂಡ ತುಂಬ ಚೀಪ್ ರೇಟಲ್ಲಿ ಸಿಕ್ಕಿತ್ತು ನಮಗೆ. ಇಲ್ಲಿ ಇವ್ರ ಹತ್ರ ನೋಡಿ ಬ್ಲ್ಯಾಕ್ ಪಾಂಫ್ರೆಟ್ ಮೀನಿತ್ತು. ಇದು ಸಹ ರೀಸನೇಬಲ್ ಇತ್ತು. 400 ರೂಪೀಸಿಗೆ ನಮಗೆ kg ಕೊಟ್ಟರು. kgಗಿಂತಲೂ ಜಾಸ್ತಿನೇ ಕೊಟ್ಟರು. 4 ದೊಡ್ಡ ಪಾಂಫ್ರೆಟ್ ಕೊಟ್ಟರು. ಆಮೇಲೆ ಇದು ಯಾವುದೋ ಒಂದು ದೊಡ್ಡ ಮೀನು. ನಾನು ಇದನ್ನು ಸುಮ್ಮನೆ ಎತ್ತಿ ಈ ರೀತಿ ಪೋಸ್ಟ್ ಮಾಡ್ತಾಯಿದ್ದೆ. ಇಲ್ಲಿ ನೋಡಿ ಐಸನ್ನೆಲ್ಲ ಅವರು ಕಲೆಕ್ಟ್ ಮಾಡ್ತಾಯಿದ್ದಾರೆ. ಮರ್ವಾಯಿ ಮೀನಿದೆ. ಇದು ನೋಡಿ ಗೋಣಿ ಚೀಲದಲ್ಲೆಲ್ಲ ಮರ್ವಾಯಿ ಮೀನನ್ನು ಮಾರ್ತಾಯಿದ್ರು. ಇದು ನಾವು ತಗೊಳ್ಳಿಲ್ಲ, ಯಾಕಂದರೆ ಕ್ಲೀನಿಂಗ್ ಎಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತೇಳಿ. ಸೊ ಹೀಗೆ ನಮ್ಮ ವಿಶಾಲವಾದಂಥ ಮಲ್ಪೆ ಬಂದರನ್ನು ಸುತ್ತಿ ನಾವು ನಮಗೆ ಇಷ್ಟವಾದಂಥ ಮೀನುಗಳನ್ನೆಲ್ಲ ತಗೊಂಡು ಮನೆಗೆ ತೊಗೊಂಡೋದ್ವಿ. ಅದರಿಂದ ಪಲ್ಯ, ಫ್ರೈ, ಹೀಗೆ ವೆರೈಟಿ ಮಾಡಿ ತಿಂದ್ವಿ. ಸೊ ನಮಗಂತೂ ಖುಷಿ ಆಯಿತು. ಊರಿಗೆ ಬಂದಾಗೊಮ್ಮೆ ಮಲ್ಪೆ ಬೀಚ್ ಸುತ್ತಾಡಿ, ಮಲ್ಪೆ ಬಂದರು ಸುತ್ತಾಡಿ ಅಲ್ಲಿ ಮೀನು ತೊಗೊಂಡು ಬಂದು ತಿನ್ನೋದಂದ್ರೆ ನಮಗಂತೂ ಮಜಾ. ನೀವು ಸಹ ಉಡುಪಿಗೆ ಬಂದರೆ ಮಲ್ಪೆ ಬಂದರನ್ನು ವಿಸಿಟ್ ಮಾಡಿ, ಮಲ್ಪೆ ಬೀಚನ್ನು ಕೂಡ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್.